नमस्कार 24x7 कर्नाटक डाट कॉम के स्वागत सुस्वागत नान प्रदीप ना बंदी चिक्कबळ्ळापुर जिले गौरीबिदनूर तालूकिन गौरीबिदनूर तालूकिन टाउन हॉल प्रेसिडेंट न भेटी मडलु बन्नी राजकीय चिंतने कुरितु ओंदु किरु परिचय माडिकोळ्ळोण सर नमस्कार सर नमस्कार सर निम्म पूर्ति हेसरु सर जिके सतीश कुमार अंत सर याव याव टाउन हॉल इंद आय्के आगिद्र सर गौरीबिदनूर इंद 2009 इंद हां सर इवत्तिनवरेगू कांग्रेस अध्यक्षनागि केलस माड्ता इद्दीनि 2009 इंदनु इद माड्ता इद्दर सर सर यहा पक्ष के आय्के सर ना कांग्रेस पक्ष सर राजकीय ओडनाट अंत वर्ष सर निम्हे ना सुमार कॉलेज मटदल ना प्रारंभ में हाँ सर कॉलेज मटदल नावे स्टूडेंट यूनियन हाँ सर अल्ले होराटक आम कॉलेज मुगद मेले बी कॉम डिग्री मुगद मेले हाँ सर अलग मुझे नानू यूथ कांग्रेस कार्यदर्शी आगे अदादे नानु ब्लॉक कांग्रेस अध्यक्ष आगे मत गौरीबिदनूर टाउन म्युनिसिपल काउंसिलर आगे नानु मत नम जिला पंचायती कोलार जिला पंचायती उपाध्यक्षर रमेश कुमार अंत नम तंदेवर 94 एम एल एलेक्षन कांग्रेस पक्षद टिकेट तक आवत् स्वल्प जनता दल वेवल नम तंदेवर सीट कौन ओके सर सर राजकीय ನಿಮಗೆ ಎಷ್ಟು ವರ್ಷದಿಂದ ಓಡನಾಟ ಇದೆ ಸರ್ ರಾಜಕೀಯದಲ್ಲಿ ಸುಮಾರು 25 ವರ್ಷದಿಂದ ಇದೆ 21 ವರ್ಷದಿಂದ 26ನೇ ಇಸ್ವಿಯಲ್ಲೇ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿದೆ ಕಾಲೇಜ್ ಬಿಟ್ಟ ಆದ್ಮೇಲೆ ನಾನು ಓಕೆ ಸರ್ ಸರ್ ಈ ರಾಜಕೀಯ ಬಿಟ್ಟಿದ್ರೆ ಒಂದು ಸಂಘ ಸಂಸ್ಥೆಗಳನ್ನು ಗುರುತಿಸಿಕೊಂಡಿದ್ರಾ ಸರ್ ನೀವು ಹೌದು ನಾವು ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘ ಅಂತ ಹೇಳಿಬಿಟ್ಟು ಒಂದು ಮಾಡ್ಕೊಂಡು ನಾವು ನಮ್ಮ ಸ್ನೇಹಿತರೆಲ್ಲ ಬಹಳ ನವೆಂಬರ್ ಅಲ್ಲಿ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಹಾ ಸರ್ डॉक्टर राजकुमार कर्सी दादा पालके अवार्ड बंद मेले कर्सी ना सन्मान मत रविचंद्र प्रतियो सिनेमा आक्टर ना नवंबर कर्द ना कार्यक्रम सर राजकुमार अभिमानी संघ अंद्री अदर लेन सर अदर ना अध्यक्ष केस सर अदक्स्ट लयन्स क्लब लयन्स क्लब पब्लिक सर्विस सामान्य सदस्य या जवाबदारी कटकोलक कारण अंद्रे राजकीय जवाबदारी कटकोलक ओके सर सर टाउन हॉल अध्यक्ष आगे सर अध्यक्ष आद नंतर यहाँ रीति अभिवृद्धि केस सर टाउन बरल सर टाउन बरते मत होसूर अंत होबली बरते मत कसबा होबली बरते मत इतचे नम होस अध्यक्ष मोदी अब्दुल्ला ग्रामांतर अध्यक्ष मोदी एर वर्ष ना कंटिन्यूअस इडी तालूक ना अध्यक्ष केस ना नम शासक एन एस शिवशंकर दिवस नम विधानसभा उप सभा और जोतल नाक चुनाव नाक चुनाव जोतल के ना बंदी अदर नम गुर्त पट्ट नम को दिवस अध्यक्ष स्थान ओके सर सर इन इन अभिवृद्धि अंदर सर अंदी इन अभिवृद्धि अंद्रे नम शासक मत नम मन संसद वीरप मोयिली इवर जोतल सेरकंडल अभिवृद्धि केस जोतल ना कई जोड़ी याके प्रतियो हण बर सरकार शासक मत सदस्य संसद सदस्य बरते बट नम्बर यू डायरेक्ट बर ना बर दुड बरते अद्वेनुंत नम सलह केतर सलह कमारूल भिन्नवे को इतर नम हल रोड बे नमेंगे लोन बे इन बे अंतर अंतवने ना नम शासक मत नम एम पी हेबू राजकीय वर्ष मोदल एम पी आगे कृष्णरायर के अध्यक्ष ना प्रारंभ में सन्मान्य जालपन बंद जालपन जोतल टर्म जो एम पी आगे ಅವರ ಜೊತೆಲಿ ಕೆಲಸ ಮಾಡಿದೀವಿ ಮತ್ತೆ ಅದಾದ ಮೇಲೆ ನಮ್ಮ ಶಾಸಕರಾದ ಎನ್ ಎಸ್ ಶಿವಶಂಕರ ರೆಡ್ಡಿ ಅವರ ಜೊತೆಲಿ 99 ರಲ್ಲಿ ಅವರ ಎಂಎಲ್ಎ ಆಗಿದ್ದು ಅವತ್ತಿಂದ ಅವರ ಜೊತೆಲಿ ನಾವು ಇದ್ದೀವಿ ಅದಾದ ಮೇಲೆ ಈಗ ವೀರಪ್ಪ ಮೋಯಿಲಿ ಅವರ ಜೊತೆಲಿ ಗುರುತಿಸಿಕೊಂಡಿದ್ದೀವಿ ಓಕೆ ಸರ್ ಸರ್ ಅವರೊಳಗೆ ನಮ್ಮ 24x7 ಕರ್ನಾಟಕ.com ಮೂಲಕ ನಿಮ್ಮ ಕಡೆಯಿಂದ ಯಾವ ರೀತಿ ಒಂದು ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇದು ಒಳ್ಳೆ ಒಂದು ಹೊಸದಾಗಿ ನೀವು ಪ್ರಾರಂಭ ಮಾಡಿರುವಂತ ವೆಬ್ಸೈಟ್ ಇದು ಹಾ ಸರ್ ಇದು ಒಳ್ಳೆದಾಗಲಿ ನಿಮಗೆ ಯಾಕೆಂದ್ರೆ ನಿಮ್ಮಿಂದ ನಮ್ಮ ಪರಿಚಯ ಎಲ್ಲಾ ಕಡೆನೂ ಆಗಲಿ ಅಂತ ಹೇಳಿಬಿಟ್ಟು ನಾನು ತಿಳಿಸಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ ಓಕೆ ಸರ್
ಸರ್ ಈಗ ಏನಾದ್ರೂ ಒಂದು ಅಭಿವೃದ್ಧಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅದು ಒಂದು ದೊಡ್ಡ ಮಟ್ಟದಲ್ಲಿ ಎಂ ಎಲ್ ಎ ಎಂ ಪಿ ಇವರುಗಳ ಕಡೆಯಿಂದ ಏನಾದ್ರು ಒಂದು ದೊಡ್ಡ ಅನುದಾನಗಳನ್ನು ತಂದು ಏನಾದ್ರು ಮಾಡಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ಈಗ ನಮ್ಮ ಬೆಂಗಳೂರು ಟು ಹಿಂದೂಪುರ ರಸ್ತೆ ನಾವು ದೊಡ್ಡದ ಒಂದು ರಸ್ತೆ ಮಾಡಬೇಕು ಅಂತೇಳಿ ಎಲ್ಲ ಓಡಾಡ್ತಾ ಇದೀವಿ. ಅದರಲ್ಲಿ ಈಗಾಗಲೇ ಒಂದು ಟೆಂಡರ್ ಸಹ ಆಗಿದೆ, ಅದರಲ್ಲಿ ಇನ್ನು ಯಾರು ಇನ್ನು ಭಾಗವಹಿಸಿಲ್ಲ. ಅದೆಲ್ಲ ಆದ್ರೆ ಊರು ಒಳ್ಳೇದಾಗತ್ತೆ. ಮತ್ತೆ ಇಲ್ಲಿ ನಮ್ಮ ಗೌರಿಬಿದನೂರಿನಲ್ಲಿ ಈಗಾಗಲೇ ಒಂದು ಇಂಡಸ್ಟ್ರಿ ಬಂದಿದೆ, ರೇಮಂಡ್ಸ್ ಅಂತ. ಆ ಇಂಡಸ್ಟ್ರಿ ತರೋದಕ್ಕೆ ನಾನು ಮತ್ತು ಶಾಸಕರು ಬಹಳ ಕಾರ್ಮಿಕರು, ಯಾಕೆಂದ್ರೆ ನಾವೇ ಅದರಲ್ಲೆಲ್ಲ ಓಡಾಡಿ ಇವತ್ತು ರೇಮಂಡ್ಸ್ ಫ್ಯಾಕ್ಟರಿಯಲ್ಲಿ ಸಂಪರ್ಕ ನಾವು ಅದೇ ತರ ಇಟ್ಕೊಂಡಿದ್ವಿ. ಅದೇ ತರ ಈಗ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸುಮಾರು ಒಂದು 10-12 ಫ್ಯಾಕ್ಟ್ರಿಗಳೆಲ್ಲ ಬರ್ತಾ ಇದೆ ಇಂಡಸ್ಟ್ರೀಸ್. ಅದಕ್ಕೂ ಸಹ ನಾವೇ ಕರ್ಕೊಂಡ್ಬಂದು ಅವ್ರನ್ನೆಲ್ಲ ಜಾಗ ಎಲ್ಲ ತೋರಿಸಿ ಒಳ್ಳೆ ಇಂಡಸ್ಟ್ರೀಸ್ ಮಾಡಿ ಇವತ್ತು ರೇಮಂಡ್ಸ್ ಅಲ್ಲಿ ಒಂದು 2,000 ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಜಾಕಿ ಅಂತ ಒಂದು ಫ್ಯಾಕ್ಟರಿ ಆಗ್ತಾ ಇದೆ, ಅಲ್ಲಿ ಸುಮಾರು 2,000 ಜನ ಕೆಲಸ ಮಾಡ್ತಾ ಇದ್ದಾರೆ, ಮಾಡೋದಕ್ಕೆಲ್ಲ ರೆಡಿ ಆಗ್ತಾ ಇದೆ. ಇನ್ನೊಂದು ಶಾಹಿ ಅಂತ ಒಂದು ಇಂಡಸ್ಟ್ರಿ ಬರ್ತಾ ಇದೆ. ಎಲ್ಲ ಗಾರ್ಮೆಂಟ್ಸ್ ನಮ್ಮ ಗೌರಿ ಬಿದ್ದನ್ ತಂದು ಸ್ಥಳೀಯರಿಗೆ ಉದ್ಯೋಗ ಅವರೆಲ್ಲ ಸದಸ್ಯರೆಲ್ಲ ಇವತ್ತಿನ ದಿವಸ ನನಗೆ ಸ್ಥಾನ ಕೊಡಿಸಿದಕ್ಕೆ ನಾನು ನಿಮ್ಮ ಮೂಲಕ ಇವತ್ತಿನ ದಿವಸ 24/7 ಗೆ ಇವತ್ತಿನ ದಿವಸ ಕೂತ್ಕೊಂಡು ಒಂದು 4 ಮಾತು ಹೇಳೋದಕ್ಕೆ ನಮಗೆ ಅವಕಾಶ ಸಿಗ್ತಲ್ಲ ಅನ್ನೋದಕ್ಕೆ ನಿಮಗೂ ಮತ್ತು ನಮ್ಮ ಎಲ್ಲ ಆಯ್ಕೆ ಮಾಡಿದಂತ ಎಲ್ಲರಿಗೂ ಕೃತಜ್ಞತೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬರು ಟೌನ್ ಹಾಲ್ ಅಧ್ಯಕ್ಷ ಆಗಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಿದ್ರು, ಒಂದು ಕಾಂಗ್ರೆಸ್ ಪಕ್ಷದ ಲೀಡರ್ ಆಗಿ ಕಾರ್ಯನಿರ್ವಹಿಸಿ ಅಭಿವೃದ್ಧಿ ಕೆಲಸವನ್ನು ಸಾಕಷ್ಟು ಮಾಡಿದ್ರು, ಇವ್ರು ರಾಜಕೀಯ ಜೀವನ ಇದೇ ರೀತಿ ಸಾಗಲಿ ಅಂತ ಇನ್ನೊಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ.